ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. ಎಲ್ಲ ಹೇಗಿದ್ದೀರಾ? ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು 6:30 ಆಗಿದೆ. ಇವಾಗ ನಾನು ಲಾಕ್ ಶುರು ಮಾಡ್ತಿದ್ದೀನಿ. ಏನಂದರೆ ನಮ್ಮ ಒಂದು ಅಶೋಕ ಬೆಳ್ಳಿ ಬೀನ್ಸು ತುಂಬ ಚೆನ್ನಾಗಿ ಕಾಯಿ ಬಿಟ್ಟಿದೆ. ಅಂದರೆ ಯಾವ ರೀತಿ ಬಿಟ್ಟಿದೆ ಅಂದರೆ, ಫಸ್ಟ್ನೇದಾಗಿ ಉಣ ಬೀಜದಿಂದ ಎಲ್ಲ ನಾನು ತೋರಿಸ್ಕೊಂಬಂದಿನಿ. ಅಕಸ್ಮಾತ್ ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ, ಅದು ಕೂಡ ತುಂಬ ಚೆನ್ನಾಗಿದೆ. ಏನಂದರೆ ಅಶೋಕ ಬೆಳ್ಳಿ ಬೀನ್ಸ್ ಅಂದರೆ ಸೂಪರ್ ಕಾಯಿ ಬಿಟ್ಟಿದೆ, ಒಳ್ಳೆ ಶೈನಿಂಗ್ ಇದೆ, ಒಳ್ಳೆ ಕಾಯಿ ಬಿಟ್ಟಿದೆ. ಅದನ್ನೆಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಇದೆ, ಫಸ್ಟ್ ಟೈಮ್ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮಂಥ ಸಣ್ಣ ಪುಟ್ಟ ರೈತರನ್ನ ಬೆಳೆಸಿ ಅಂತ ಹೇಳ್ತಾ, ಓಕೆ, ನಮ್ಮ ಅಶೋಕ ಬೆಳ್ಳಿ ಬೀನ್ಸ್ ಯಾವ ರೀತಿ ಇದೆ ನೋಡ್ಕೊಂಡು ಬನ್ನಿ. ನೋಡ್ಕೊಂಬಂದ್ರಲ್ಲ ನಮ್ಮ ಒಂದು ಅಶೋಕ ಬೆಳ್ಳಿ ಬೀನ್ಸು ಇವಾಗ ಕಾಯಿ ಬಿಟ್ಟಿದೆ. ಏನಂದರೆ ಇದನ್ನ ಶ್ಯಾಂಪಲಿನ ಶ್ಯಾಂಪಲ್ ಕೂಡ ನಾನು ಕಿತ್ತಿಲ್ಲ. ಯಾಕಂತ ಹೇಳಿದ್ರೆ ಇನ್ನು ಇವಾಗ ಬಂದಿರೋದು, ಏನಂದರೆ ಇನ್ನು ಇವಾಗ ಓಪಿಂದ ಇದೆ, ಮತ್ತು ಇನ್ನು ಟಾಪ್ ನೋಡ್ತಾ ಇರ್ಬೋದು, ಇನ್ನು ಟಾಪ್ ಕೂಡ ಕವರ್ ಆಗ್ತಾ ಇದೆ. ಏನಂದರೆ ಇದು ಫುಲ್ ಕಾಯಿ ಅಲ್ಲ, ಬರೀ ಶ್ಯಾಂಪಲ್ ಅಷ್ಟೇ ಇದು. ಅದರಲ್ಲೂ ಶ್ಯಾಂಪಲ್ ಕಿತ್ತು ಒಂದು 4 ದಿನ ಆಗಬೇಕಾಗಿತ್ತು, ಆದರೆ ಇನ್ನು ಕಿತ್ತಿಲ್ಲ. ಯಾಕಂತೇಳಿದ್ರೆ ರೇಟ್ಗಳಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನಿಲ್ಲಿಸ್ಬಿಟ್ಟಿದ್ದೀನಿ. ಏನಂದರೆ ರೇಟ್ಗಳಿಲ್ಲ ಒಂದು ಕಾರಣಕ್ಕೋಸ್ಕರ ಈ ಒಂದು ಬೀನ್ಸ್ನ ನಿಲ್ಲಿಸಿದ್ದೀನಿ. ಒಂದು ಸುಮಾರು 4 ದಿನ ಆಗಬೇಕಾಗಿತ್ತು ಇವಾಗ ಶ್ಯಾಂಪಲ್ ಕಿತ್ತು, ಆದರೆ ನಿಲ್ಲಿಸಿದ್ದೀನಿ. ರೇಟುಗಳು ನೋಡಿದ್ರೆ 12 ರೂಪಾಯಿ 13 ರೂಪಾಯಿ ಇದೆ. ಅಂದರೆ ಇವಾಗ 16ನೇ ತಾರೀಕು, ಮತ್ತು ಫೆಬ್ರವರಿ 2022. ಯಾಕೆ ಡೇಟ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಕಸ್ಮಾತ್ ಏನಾದರೂ ಇನ್ನೊಂದು 6 ತಿಂಗಳು ಅಥವಾ ವರ್ಷ ಯಾರಾದರೂ ಬಿಟ್ಟು ನೋಡಿದಾಗ, ಏನು ಗುರು ಬೀನ್ಸ್ ನೋಡಿದ್ರೆ ಒಳ್ಳೆ ಟಾಪ್ ಆಗಿ ರೇಟ್ ಇದೆ, ಇವ್ನು ನೋಡ್ರಿ ಇಷ್ಟೇ ಇಷ್ಟ ಹೇಳ್ತಾ ಇದ್ದಾನಲ್ಲ ಅಂತ ತಿಳ್ಕೊತೀರ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ನಾನು ಇವಾಗ ಡೇಟು ಕೂಡ ಹೇಳಿದ್ದೀನಿ. ಏನಂದರೆ ಇವಾಗ ಬಂದು 13 ರೂಪಾಯಿ 14 ರೂಪಾಯಿ 15 ರೂಪಾಯಿ ಟಾಪ್, ಅಂದರೆ ಒಳ್ಳೆ ಬೀನ್ಸು ಡೇಲಕ್ಸ್ ಐಟಮ್ ಬಂದು 15 ರೂಪಾಯಿ ಇದೆ. ಅದಕ್ಕೋಸ್ಕರ 15 ರೂಪಾಯಿ ಇದ್ದರೆ ನನಗೇನು ಕೂಡ ಸಿಗೋಲ್ಲ. ಅದಕ್ಕೋಸ್ಕರ ಏನೋ ಒಂದು ಸ್ವಲ್ಪ 4 ದಿನ ಕಾಯೋಣ ಅಂದ್ಬಿಟ್ಟು ಇದು ಕಾಯ್ತಾ ಇದ್ದೀನಿ. ಏನಂದರೆ ಇನ್ನೊಂದು ಅಶೋಕ ಬೆಳ್ಳಿ ಬೀನ್ಸು ಹೇಳ್ಬೇಕಂದ್ರೆ ಹೇಳಿದ್ರೆ ಇನ್ನೊಂದು ಒಳ್ಳೆ ಗುಣ ಹೊಂದಿದೆ. ಏನಂತ ಹೇಳಿದ್ರೆ ಇವಾಗ ರೇಟ್ ಇಲ್ಲ, 8 ದಿನ ಬೇಕಾದ್ರೂ ನಿಲ್ಲಿಸಿದ್ರು ಕೂಡ ಇದು ಬೀಜ ಬರೋಲ್ಲ. ಬೀಜ ಬಂದರೆ ಮಾರ್ಕೆಟಲ್ಲಿ ಬೇಡಿಕೆ ಇರೋಲ್ಲ, ಮತ್ತು ಇನ್ನೂ ಕಮ್ಮಿ ರೇಟ್ ಆಗುತ್ತೆ, ಮತ್ತು ಯಾರು ಕೂಡ ಜಾಸ್ತಿ ತಗೊಳೋದು ಇಲ್ಲ. ಬೀಜ ಬಂದರೆ ಯಾರು ತಗೊತಾರೆ? ನಾವು ತಗೊತೀರಾ? ನೀವು ತಗೊತೀರಾ? ಯಾರು ಕೂಡ ತಗೊಳಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಅಶೋಕ ಬೆಳ್ಳಿ ಬೀನ್ಸ್ ಇದೊಂದು ಒಳ್ಳೆ ಗುಣ ಹೊಂದಿದೆ ಅಂತಲೇ ಹೇಳ್ಬೋದು. ಏನಂದರೆ ನಾನು ಇದು ಬಂದು ಫಸ್ಟ್ ಟೈಮ್ ನಾನು ಹಾಕಿದ್ದು. ಅಂದರೆ ಮೊದಲೆಲ್ಲ ನಮ್ಮ ಒಂದು ಅಶೋಕ ಬೆಳ್ಳಿ ಬೀನ್ಸ್ ಬಂದು ನೆಲದ ಬೀನ್ಸ್ ಅನ್ನಂದರೆ ಅವಾಗ ಗುಡ್ ಬೀನ್ಸ್ಗಳು ಯಾವುದು ಕೂಡ ಇರಲಿಲ್ಲ. ಇದು ಇತ್ತೀಚೆಗೆ ಬಂದಿದ್ದು. ಅಂದರೆ ಇವೆಲ್ಲ ಬಂದು ಸುಮಾರು ಒಂದು 7-8 ವರ್ಷ ಆಗಿರ್ಬೋದೇನೋ ಅನಿಸುತ್ತೆ. ನಾವೆಲ್ಲ ಬೆಳೀತಾ ಇದ್ದು ಸುಮಾರು ಒಂದು 15 ವರ್ಷಗಳ ಹಿಂದೆ. ಅಂದರೆ ಅವಾಗೆಲ್ಲ ನೆಲದ ಬೀನ್ಸ್ ಬೆಳೀತಾ ಇದ್ರೆ ಅವಾಗ ಕೂಡ ಒಳ್ಳೆ ನಂಬರ್ 1 ಅಂತಲೇ ಹೇಳ್ಬೋದು ಈ ಅಶೋಕ ಅಂತ ಹೇಳಿದ್ರೆ. ಸೂಪರಾಗಿ ಇದೆ, ಯಾರು ಬೇಕಾದರೂ ಉಣ್ಕೊಬೋದು. ಏನಂತ ಹೇಳಿದ್ರೆ ಇದರಲ್ಲಿ ಒಂದೇ ಒಂದು ಫಾಲ್ಟು, ಅಂದರೆ ಬೀಜ ಒಂದು ಮಿಸ್ಟೇಕ್ ಬಿಟ್ಟರೆ ಅಂದರೆ 80% ಬರುತ್ತೆ, 20% ಫೈಲ್ ಆಗುತ್ತೆ. ಅದೊಂದು ಬಿಟ್ಟರೆ ಇನ್ಯಾವುದೇ ರೀತಿಯಾಗಿ ತೊಂದರೆನೇ ಇಲ್ಲಪ್ಪ, ಆರಾಮಾಗಿ ಉಣ್ಬೋದು, ಒಳ್ಳೆ ಕಾಯಿ ಬರ್ತೈತೆ, ಒಳ್ಳೆ ಲೇಡ್ ಬರ್ತೈತೆ. ಹಾಗೆ ನೀವು ಒಂದು ಕಾಯಿಗಳನ್ನ ಗಮನಿಸಿರ್ಬೋದು.
ಕಾಯಿಗಳನ್ನ ಕೂಡ ಗಮನಿಸಿರ್ಬೋದು. ಏನಂತ ಹೇಳಿದ್ರೆ ತುಂಬ ಗ್ರೀನ್ ಇದೆ, ಬೇರೆ ಒಬ್ಬರ ತೋಟಕ್ಕಿಂತ ನಮ್ಮ ತೋಟ ತುಂಬ ಕಾಯಿ ಗ್ರೀನ್ ಆಗಿದೆ, ಮತ್ತು ಒಳ್ಳೆ ಸೈಜ್ ಬರ್ತಾ ಇದೆ, ಮತ್ತು ಒಳ್ಳೆ ಕ್ವಾಲಿಟಿ ಬಂತು ಮೇಂಟೈನ್ ಮಾಡ್ತಾ ಇದೆ. ಓಕೆ ನೋಡೋಣ. ಅಂದರೆ ನಾನು ಇವಾಗ ಬಂದು ಬುಧವಾರ, ನಾಳೆ ಇಲ್ಲ ನಾಳಿದ್ದು ನಾನು ಶುಕ್ರವಾರ ಕೀಳೋಣ ಅಂತ ಅಂದ್ಕೊಂಡಿದ್ದೀನಿ. ಶುಕ್ರವಾರ ಕಿತ್ತು ಮಾರ್ಕೆಟ್ಗೆ ಹೋದಾಗ ಬೇರೆ ಕಾಯಿಗಳಿಗಿಂತ ಈ ಒಂದು ಕಾಯಿ ಎಷ್ಟು ಮೂವ್ ಆಗಿದೆ ಅದು ಕೂಡ ಒಂದು ಲಾಗ್ ಮಾಡಿ ನಾನು ನಿಮಗೆ ತಿಳಿಸ್ತೀನಿ. ಏನಂದರೆ ಅಶೋಕ ಬೆಳ್ಳಿ ಬೀನ್ಸ್ ಸೂಪರ್ ಆಗಿದೆ, ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಏನಂದರೆ ಬೀಜ ಒಂದು 20% ಫೈಲ್ ಆಗುತ್ತೆ ಅನ್ನೋದು ಬಿಟ್ಟರೆ ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿ ಒಳ್ಳೆ ಲೀಡ್ ಅಂತೂ ಬರ್ತಾ ಇದೆ. ಇನ್ನು ನನ್ನ ಶ್ಯಾಂಪಲ್ಲು ಕೂಡ ಕಿತ್ತಿಲ್ಲ, ಅಂದರೆ ಎಷ್ಟು ಸರಿ ಚಿಗರಿ ಎಷ್ಟು ಸರಿ ಬಿಡುತ್ತೋ ಅದು ಕೂಡ ಗೊತ್ತಿಲ್ಲ. ಅದು ಕೂಡ ನೋಡೋಣ. ಅದೆಲ್ಲ ನೋಡಬೇಕಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಅದು ಕೂಡ ನಾನು ನಿಮಗೆ ಲಾಗ್ ಮಾಡಿ ನೋಡ್ಬೋದು. ಅದು ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಏನಂತ ಹೇಳಿದ್ರೆ ಉಣವಾಗ ಒಳ್ಳೆ ನಾಟಿ ಗೊಬ್ಬರ ಎಲ್ಲ ಒಂಥರ ಮಗು ಸಾಕ್ದಂಗೆ ಸಾಕದೆ ಒಂದು ಹಂತವಾಗಿ ನೀವು ನೋಡಿರ್ಬೋದು. ನಮ್ಮ ಹಿಂದಿನ ಲಾಗ್ದಿಂದ ಬೀಜ ಉಣ್ದಂಗಿಂದ ಇಲ್ಲಿವರೆಗೂ ಒಂಥರ ಮಗು ಥರನೇ ಸಾಕೊಂಡು ಬಂದೆ ನಮ್ಮ ಒಂದು ಅಶೋಕ ಬೆಳ್ಳಿ ಬೀನ್ಸ್ನ. ಅಂದರೆ ನಾವೆಲ್ಲ ಬೆಳಿಗಳೆಲ್ಲ ಹಂಗೆ ಮಕ್ಕಳು ಸಾಕ್ದಂಗೆ ಸಾಕ್ತೀರಿ ಅಂದರೆ ಇವಾಗ ಫಸಲು ಬಂದಿದೆ. ಅಂದರೆ ಆವಾಗ ನನ್ನ ಕಷ್ಟ ಬಿದ್ದಿರೋದೆಲ್ಲ ಅದೆಲ್ಲೋ ಹೊರಟೋಯ್ತು, ಅದೆಲ್ಲ ಇವಾಗ ಕಣ್ಣಿಗೆ ಕಾಣಿಸ್ತಾ ಇಲ್ಲ ನನಗೆ. ಯಾಕಂತ ಹೇಳಿದ್ರೆ ಒಳ್ಳೆ ಬೆಳೆ ಕೊಟ್ಟಿದ್ದಾನೆ ದೇವರು. ಅಂದರೆ ರೇಟ್ ಸಿಗೋದು ಬಿಡೋದು ಅದು ನನ್ನ ಹಣೆ ಬರ, ಯಾರು ಏನೂ ಮಾಡೋಕ್ಕಾಗಲ್ಲ. ಅಂದರೆ ಅದರಲ್ಲಿ ಎಷ್ಟು ತಿನ್ಬೇಕೋ ನಾನು ಅಷ್ಟೇ ತಿನ್ಬೇಕು ಅಂದ್ಬಿಟ್ಟು ನಾನು ಜಾಸ್ತಿ ತಿನ್ನೋಕ್ಕಾಗಲ್ಲ. ಏನಂತ ಹೇಳಿದ್ರೆ ಈ ಬೆಳೆಯಿಂದ ನೀನು ಇಷ್ಟೇ ತಿನ್ಬೇಕು ಮಗನೇ ಅಂತ ದೇವ್ರು ಬರ್ದೇ ಹಾಕಿರ್ತಾನೆ, ಅದನ್ನ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇವಾಗ ಕಾಯ್ತಾ ಇದ್ದೀನಿ, ಇನ್ನೊಂದು 4-5 ದಿನ, ಇನ್ನೊಂದು 3 ದಿನ ಕಾಯ್ತೀನಿ. 3 ದಿನ ಕಾದ್ಮೇಲೆ ಎಷ್ಟೇ ರೇಟ್ ಇದ್ರೂ ಕೀಳೇಬೇಕಾಗುತ್ತೆ, ಯಾಕಂದರೆ ಈ ಕಾಯಿ ಜಾಸ್ತಿ ಬೋಲ್ತೋಗುತ್ತೆ. ಅಂದರೆ ವಿಶೇಷವಾದ ಒಂದು ಗುಣ ಅಂತೂ ತುಂಬ ಚೆನ್ನಾಗಿ ಹೊಂದಿದೆ ಈ ಒಂದು ಅಶೋಕ ಬೆಳ್ಳಿ ಬೀನ್ಸ್. ಅಂದರೆ ಇವು ಕಂಪ್ನಿಯವರು ನನಗೆ ಯಾವುದೇ ರೀತಿಯಾಗಿ ಒಂದು ದುಡ್ಡು ಕೊಡ್ತಾ ಇಲ್ಲಪ್ಪ, ನಾನು ಈ ಥರ ಹೇಳು ಆ ಥರ ಮಾಡು ಅಂತ ಅವರು ಯಾವುದೇ ರೀತಿಯಾಗಿ ನನಗೆ ಹೇಳೂ ಇಲ್ಲ. ದುಡ್ಡು ಕೊಟ್ಟು ಮಾಡಿಸಿದ್ದಾರೆ ಇವ್ರ ಕಂಪ್ನಿಯವರು ಅಂತ ಯಾರು ಕೂಡ ತಿಳ್ಕೊಂಡ್ಬೇಡಿ. ಏನಂತ ಹೇಳಿದ್ರೆ ಒಬ್ಬ ರೈತನಾಗಿ ಒಂದು ಹೇಳಬೇಕಾಗಿರೋ ಒಂದು ಮಾತು, ಇನ್ನೊಂದು 4 ಜನ ರೈತರು ಗೊತ್ತಾಗಲಿ ಉಣಂಗಿದ್ರೆ ಈ ಅಶೋಕ ಬೆಳ್ಳಿ ಬೀನ್ಸ್ನ ಉಣಿದ್ರೆ ತುಂಬ ಸೂಪರಾಗಿರುತ್ತೆ. ಏನಂತ ಹೇಳಿದ್ರೆ ಬೀಜ ಬಂದು ಕಾಸ್ಟ್ಲಿನೇ, ಬೀಜ ಬಂದು ಕಾಸ್ಟ್ಲಿ ಆದರೂ ಈ ಥರ ಕಾಯಿ ಬಿಟ್ಟಿದೆ, ಈ ಥರ ಲಾಂಗ್ ಇದೆ, ಮತ್ತು ಈ ಥರ ಒಂದು ಶೈನಿಂಗ್ ಇದೆ, ಅದಕ್ಕೆ ಒಳ್ಳೆ ಮೆಚ್ಕೊಬೇಕು ಅಂತಲೇ ಹೇಳ್ಬೋದು. ಅಂದರೆ 1250 ರೂಪಾಯಿ, 1250 ರೂಪಾಯಿ ಅಲ್ಲ 2000, 2.5 ಸಾವಿರ ಆಗಲಿ ತೊಗೊಬೋದು ಬೀಜ. ಯಾಕಂತೇಳಿದ್ರೆ ಒಳ್ಳೆ ಕ್ವಾಲಿಟಿ ಅಂತೂ ಮೇಂಟೈನ್ ಮಾಡ್ತಾ ಇದೆ. ಮತ್ತು ಅಶ್ನ ಗಿಡ ಯಾವುದೇ ರೀತಿಯಾಗಿ ಅಂದರೆ ನಾನು ಉಣಿರೋದು ಇವಾಗ ಬೇಸಿಗೆನಲ್ಲಿ, ಯಾವ ಅಶ್ನ ಗಿಡಗಳು ಯಾವುದೇ ರೀತಿಯಾಗಿ ಬಂದೇ ಇಲ್ಲ. ಒಂದು 4-5 ಗಿಡ ಬಂತು ಅಷ್ಟೇ ಸ್ವಾಮಿ, ಒಂದು 4-5 ಗಿಡ ಕಿತ್ತಾಕ್ದೆ, ಅದನ್ನು ಕೂಡ ಕಿತ್ತಾಕ್ಬಿಟ್ಟೆ. ಏನಂದರೆ ಒಂದು 4-5 ಗಿಡ ಬಂದಿದೆ ಅಷ್ಟೇ, ಅದು ಬಿಟ್ಟರೆ ಇನ್ನು ಯಾವುದೇ ರೀತಿಯಾಗಿ ಇದಂತೂ ಇಲ್ಲ. ಏನಂದರೆ ಒಳ್ಳೆ ಚೆನ್ನಾಗಿ ಒಳ್ಳೆ ಫಿನಿಷಿಂಗ್ ಇದೆ ಕಾಯಿ, ಮತ್ತು ಒಳ್ಳೆ ಗಿಡ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ. ಗ್ರೀನ್ ಕಲರು ಅಂದರೆ ಗ್ರೀನ್ ಕಲರು ಕಾಯಿ ಇದೆ, ಗ್ರೀನ್ ಕಲರ್ ಗಿಡನೂ ತುಂಬ ಚೆನ್ನಾಗಿದೆ. ಏನಂದರೆ ಇದಕ್ಕೆ ರೋಗ ಕಮ್ಮಿ ಅಂತಲೇ ಹೇಳ್ಬೋದು, ರೋಗಗಳು ಅಷ್ಟು ಅತಿ ಹೆಚ್ಚಾಗಿ ರೋಗಗಳಂತೂ ಇಲ್ಲ, ಒಂದೇ ಒಂದು ಕಾಯಿ ಉಳ್ಕೆ ಬಿದ್ದಿಲ್ಲ. ಯಾಕಂದರೆ ಆ ಥರ ನಾನು ಒಂದು ಔಷಧಿಗಳನ್ನ ಮೇಂಟೈನ್ ಮಾಡ್ಕೊತ ಬರ್ತಾ ಇದ್ದೀನಿ. ಇವಾಗ ಸೂಪರಾಗಿದೆ ಅಶೋಕ ಬೆಳ್ಳಿ ಬೀನ್ಸ್ ಅಂತಲೇ ಹೇಳ್ಬೋದು, ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ಮತ್ತು ಹೂವನ್ನು ಅಷ್ಟೇ, ಹೂವು ಪಿಂದಿ ಆಗಿರ್ಬೋದು ಒಂದೇ ಒಂದು ಫೈಲ್ ಆಗೋಲ್ಲ. ಅಂದರೆ ಕರೆಕ್ಟಾಗಿ ನಾವು ಔಷಧಿಗಳನ್ನ ಹೊಡ್ಕೊಂಡು ಮೇಂಟೈನ್ ಮಾಡ್ಕೊಂಡೋದ್ರೆ ಇವತ್ತಿಗೂ ಕೂಡ ಒಂದು ಹೂವು ಫೈಲ್ ಆಗಿ ನನ್ನ ಒಂದು ತೋಟದಲ್ಲಿ ಕೆಳಗಡೆ ಅಂತೂ ಬಿದ್ದಿಲ್ಲ, ಎಲ್ಲ ಹೂವು ಕೆಳಗಡೆ ಬಿದ್ದಿದೆ. ಆದರೆ ಪಿಂದಿ ಹಿಡಿದು ಹೂವು ಬಿಟ್ಟಿದ್ದು, ಹೂವು ಕೆಳಗಡೆ ಬಿದ್ದಿದೆ, ಅದಕ್ಕೆ ಮೆಚ್ಕೊಬೇಕು. ಏನಂದರೆ ಒಳ್ಳೆ ಔಷಧಿಗಳನ್ನ ಮೇಂಟೈನ್ ಮಾಡ್ಕೊಂಬತ್ತಾ ಇದ್ದೀನಿ. ಯಾವುದೇ ರೀತಿಯಾಗಿ ನುಸಿಗಂತೂ ಬಿಟ್ಟಿಲ್ಲ. ಏನಂದರೆ ಫಸ್ಟ್ ಬುಡದಲ್ಲಿ ರಂಗೋಲಿ ಬಿದ್ದಿದೆ, ಅಂದರೆ ಅದು ಫಸ್ಟ್ ಸ್ಟಾರ್ಟಿಂಗ್ ಆದಾದಮೇಲೆ ಇಲ್ಲಿಂದ ಆಚೆ ನೋಡಿ ಯಾವುದಾನ ರಂಗೋಲಿ ಬಿದ್ದಿದೆ ಎಲೆಗಳಿಗೆ ಬಿದ್ದಿಲ್ಲ. ಯಾಕಂದರೆ ಔಷಧಿಗಳನ್ನ ಆ ಥರ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಏನಂದರೆ ಕನಿಷ್ಠ ಇಲ್ಲಾಂದ್ರೂ 4 ದಿನಕ್ಕೆ 5 ದಿನಕ್ಕೆ ಒಂದೊಂದು ಸರಿ ನಾನು ಸ್ಪ್ರೇ ಮಾಡ್ಕೊತಾ ಬರ್ತಾ ಇದ್ದೀನಿ. ಏನಂದರೆ ತುಂಬ ಚೆನ್ನಾಗಿ ಲೀಡ್ ಅಂತೂ ಬರ್ತಾ ಇದೆ. ಏನಾದರೂ ರೇಟ್ ಸಿಗುತ್ತೋ ಬಿಡ್ತಾ ಇದೆ ಅದು ಸೆಕೆಂಡ್ರಿ, ಒಳ್ಳೆ ಬೆಳೆ ಮಾಡಬೇಕು, ಒಳ್ಳೆ ಲೀಡ್ ಪಡಿಬೇಕು, ಒಳ್ಳೆ ಮೂಟಿಗಳೆನಿಸ್ಬೋದು, ಒಳ್ಳೆ ಮೂಟಿಗಳೆನಿಸ್ಬೋದು. ಅಂದರೆ ಇವಾಗ ಇರೋ ಒಂದು ಹೂವು ಪಿಂದಿಗೆ ಇವಾಗ ಬಿಟ್ಟಿರೋ ಒಂದು ಕಾಯಿಗೆ ಒಂದು ಸಾಲಿಗೆ ಒಂದು ಮೂಟೆ ಆದರೂ ನಿಂತ್ಕೊಂಡೇ ನಿಂತ್ಕೊಳುತ್ತೆ. ಅಂದರೆ ಅಲ್ಲಿಂದ ಇಲ್ಲೋರೆಗೂ ಒಂದು ಮೂಟೆ ಆದರೂ ಕನಿಷ್ಠ ಪಕ್ಷ ನಿಂತ್ಕೊಂಡೇ ನಿಂತ್ಕೊಳುತ್ತೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ ನಮ್ಮೊಂದು ಅಶೋಕ ಬೆಳ್ಳಿ ಬೀನ್ಸ್ನ. ಅಂದರೆ ಉಣಂಗಿದ್ರೆ ಉಣ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಅಂದರೆ ಬೀಜ ಸ್ವಲ್ಪ ಕಾಸ್ಟ್ಲಿ ಆಗಿರ್ಬೋದು, ಕಾಸ್ಟ್ಲಿ ಆಗಿದ್ದರೂ ತುಂಬ ಸೂಪರಾಗಿ 100 100 ತುಂಬ ಚೆನ್ನಾಗಿದೆ. ಒಳ್ಳೆ ಗಿಡಂತೂ ಆಗ್ತಾ ಇದೆ. ಅಂದರೆ ಬೀಜ ತೊಗೊಂಡು ಬಂದು ಉಣೋದೆಲ್ಲ ಹೆಚ್ಚು, ಅದನ್ನು ಸಾಕೋದು ಹೆಚ್ಚು. ಅದು ನಮ್ಮ ರೈತರ ಕೈಯಲ್ಲಿದೆ, ಬೀಜ ಏನೋ ಅವ್ರು ಕೊಡ್ತಾರೆ, ದುಡ್ಡು ಕೊಟ್ಟರೆ ಅವ್ರು ಬೀಜ ಹಾಕ್ಬಿಡ್ತಾರೆ, ಅಲ್ಲಿಂದ ಅವ್ರ ಜವಾಬ್ದಾರಿ ಕಳಿಯುತ್ತೆ, ನಮ್ಮ ಜವಾಬ್ದಾರಿ ಸ್ಟಾರ್ಟ್ ಆಗುತ್ತೆ. ಏನಂದರೆ ಮಕ್ಕಳು ಸಾಕ್ದಂಗೆ ಸಾಕಬೇಕು. ಏನಂದರೆ ಅವ್ರು ಇವ್ರನ್ನ ನೋಡ್ತೀರಿ, ಏನೂ ಹಾಕಲ್ಲ ಏನೂ ಮಾಡಲ್ಲ, ಅದರ ಗಿಡ ಚೆನ್ನಾಗಿರಲ್ಲ, ಮತ್ತು ಕಾಯಿಗಳು ಕೂಡ ಸರಿಯಾಗಿ ಬಂದಿರಲ್ಲ, ಅದು ನಮ್ಮ ಒಂದು ತಪ್ಪಾಗುತ್ತೆ. ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಅಶೋಕ ಬೆಳ್ಳಿ ಬೀನ್ಸ್ ಸೂಪರಾಗಿದೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಶ್ಯಾಂಪಲ್ಲು ಫುಲ್ ಕಾಯಿ ಅಂದರೆ ಇನ್ನೂ ಫುಲ್ ಟಾಪ್ ಇನ್ನು ಕವರ್ ಆಗ್ತಾ ಇದೆ, ಟಾಪು ಕವರ್ ಆದಮೇಲೆ ಫುಲ್ ಕಾಯಿ ಹೇಗಿರುತ್ತೆ ಅದು ಕೂಡ ಲಾಗ್ ಮಾಡ್ತೀನಿ. ಅದನ್ನು ನೋಡ್ಬೇಕಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮಂಥ ಸಣ್ಣ ಪುಟ್ಟ ರೈತರನ್ನ ಬೆಳೆಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್, ಬೈ ಫ್ರೆಂಡ್ಸ್.